ಸೊ ಗೈಸ್ ಚೈನ್ ಟೈಟ್ ಮಾಡ್ಸೋಕ್ಕೆ ಅಂತ ಬಂದೆ. ಈ ಮಫ್ಲರ್ ಇದೆ ಅಂತ ಹೇಳ್ಬಿಟ್ಟು ಅಣ್ಣ ಅಂದರು. ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ತೀವಿ ನೋಡಿ. ಇವಾಗ ಫಸ್ಟ್ ಹಂಗೆ ಸ್ಟಾರ್ಟ್ ಮಾಡೋಣ. ಏನು ಬ್ರೋ ಇದೆಲ್ಲ? ನೋಡಿ ಇಲ್ಲಿ ಸೈಲೆನ್ಸರಲ್ಲಿ ಇದೇನೋ ಹಾಕ್ಬಿಟ್ಟವ್ರೆ. ಕುರಿ ಪಿಚ್ಗೆ ಇದ್ದಂಗೆ ಐತದು. ರೈಸ್ ಮಾಡಿ ಬ್ರೋ. Three different variants, huh? ಸೊ ಈಗ ನೋಡಿ ಸೌಂಡ್ ಹೆಂಗೆ ಬರುತ್ತೆ. ಬಿಲ್ಲ ಬದಲ್ಗಯ ಬಿಲ್ಲ. ಸೊ ಗೈಸ್ ಇಷ್ಟೇ ಈ ವಿಡಿಯೋ, ಜಾಸ್ತಿ ಏನು ಮಾತಾಡಲ್ಲ. ಬೈ. ಏನು ಬ್ರೋ ಏನು ಬ್ರೋ ಅಂದರೆ ಏನು ಅಂದರೆ ಇವ್ರನ್ನ ತೋರಿಸಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗ್ತಾಯಿದ್ರು, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡ್ರಿ ವಿಡಿಯೋದಲ್ಲಿ. ಹಾಯ್ ಹಾಯ್ ಏನ್ರಿ? ಹಾಯ್ ವಿಡಿಯೋದಾಗ ಬಂದ್ಬಿಡ್ತೀನಿ ನೋಡೋಣ. ಹಾಂ. ಸೊ ಗೈಸ್ ಬಾಯ್.